ಕಾಗವಾಡದ ಮಾಜಿ ಶಾಸಕ ರಾಜು ಕಾಗೆ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಶೀಘ್ರದಲ್ಲೇ ಬಿಜೆಪಿಯ 40 ಜನ ಎಂಎಲ್ಎಗಳು ಕಾಂಗ್ರೆಸ್ ಗೆ ಬರ್ತಾರೆ. ಈಗಾಗಲೇ ಬೆಳಗಾವಿಯ 3 ಪ್ರಭಾವಿಗಳಿಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಅವರು ಸೇರಿದಂತೆ 40 ಜನ ಎಂಎಲ್ಎಗಳು ಕಾಂಗ್ರೆಸ್ ಗೆ ಬರ್ತಾರೆ ಅಂತ ಇವರ ಹೇಳಿಕೆ. ನಮ್ಮ ಪಕ್ಷ ಬರ್ತೈತೆ, ನಿಮ್ಮ ಪಕ್ಷ ಬರ್ತೈತೆ ಹೇಳ್ತಾರೆ. ಆದ್ರೆ ಜನ ತಾವೆಲ್ಲ ಹೋಗಿ ಕೇಳ್ರಿ, ಯಾರಿಗೆ ಬೆಂಬಲ ಐತಿ, ಅವ್ರು ಏನ್ ಜನ ಇತ್ತು. ಬಿಜೆಪಿ ಮೋದಿಯವ್ರಿಗೆ ಎಷ್ಟು ಇವತ್ತು ಜನ ಶಾಪ ಹಾಕ್ತಾ ಇದ್ದಾರು, ಅಥವಾ ಈಗ ಯಡಿಯೂರಪ್ಪನವ್ರಿಗೆ ಜನ ಶಾಪ ಹಾಕ್ತಾ ಇದ್ದಾರು. ಮಂತ್ರಿಮಂಡಲವನ್ನ ಬದಲಾವಣೆ ಮಾಡಿದ್ರು, ಬದಲಾವಣೆ ಮಾಡಿ ಇಲ್ಲೇ ನಮ್ಮಲ್ಲಿ 2-3 ಜನರನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಕೈ ಬಿಟ್ಟರು. ಇದರಿಂದ ಅವರೆಲ್ಲ ನರ್ವಸ್ ಆಗಿ ಅವರು ಸಹಿತ ನಮ್ಮ ಜೊತೆಗೆ ಕಾಂಗ್ರೆಸ್ ಬರ್ಲಿಕ್ಕೆ ರೆಡಿ ಇದ್ದಾರೆ. ಇವತ್ತು ಇವತ್ತು ಬಿಜೆಪಿಯಲ್ಲಿಯೇ 40 ಜನ ಕಾಂಗ್ರೆಸ್ ಬರ್ಲಿಕ್ಕೆ. ನಾನು ಬೆಂಗಳೂರದಲ್ಲಿ ಮೊನ್ನೆ ಒಂದು 8 ದಿವಸ